ಧರ್ಮದ ಪರವಾಗಿರುವಂಥದ್ದು ಪಕ್ಷ. ಧರ್ಮ ಯಾವತ್ತೂ ಕೂಡ ಬಹಳ ಕಠಿಣ ಶ್ರಮದಿಂದ, ಕಠಿಣ ಪರಿಶ್ರಮದಿಂದ, ತನ್ನ ತಪಸ್ಸಿನಿಂದ ಬರುತ್ತೆ. ಇವತ್ತು ಅದೇ ರೀತಿ ನಮ್ಮ ಬಳ್ಳಾರಿ ಕಾಂಗ್ರೆಸ್ ಕೂಡ, ಬಳ್ಳಾರಿಯ ನಮ್ಮ ಲೋಕಸಭೆ ಕೂಡ ಅದೇ ರೀತಿಯಾಗಿ ಗೆದ್ದು ಬಂದಿದ್ದೀವಿ. ಇವತ್ತು ನಾನು ಹಲವಾರು ಬಾರಿ ಕೂಡ ನಾವೆಲ್ಲ ಕೂಡ ನಾವು ಒಟ್ಕೂರ್ಲಾಗಿ ಇವತ್ತು ನಾವೆಲ್ಲ ಕೂಡ ಜಿಲ್ಲೆ ಇರುವಂಥ ಪ್ರತಿಯೊಬ್ಬ ನಾಯಕರು, ಇವತ್ತು ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು, ಪ್ರತಿಯೊಬ್ಬ ಮಹಿಳೆಯರು ಎಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ಇವತ್ತು ನಿಜವಾಗ್ಲೂ ನಮ್ಮ ಬಳ್ಳಾರಿಯ ಜನತೆಗೆ ಎಷ್ಟು ಅನಂತ ಕೋಟಿ ವಂದನೆಗಳನ್ನು ಹೇಳಿದ್ರು ಕೂಡ ಕಡಿಮೆ ಆ ರೀತಿಯಾಗಿ. ಇಡೀ ದೇಶ ಈಗಾಗಲೇ ಕೂಡ ದೇಶ ಕೂಡ ನೋಡ್ತಾ ಇದೆ ಇವತ್ತು ಅಧರ್ಮದ ಪರವಾಗಿರುವಂತವ್ರದ್ದು ಪರಿಸ್ಥಿತಿ ಏನಾಗಿದೆ. ಧರ್ಮಕ್ಕೆ ಜೊತೆಯಾಗಿರುವಂತವ್ರದ್ದು ಹಂತ ಹಂತವಾಗಿ ಒಂದೊಂದು ಮೆಟ್ಟಲಂತಾರಲ್ಲ ಆ ರೀತಿಯನ್ನ ನಾವು ಹತ್ಕೊಂಡು ಬಂದು ಇವತ್ತು ಕಾಂಗ್ರೆಸ್ನ ಇವತ್ತು ಬಹುದೊಡ್ಡ ಪಕ್ಷವಾಗಿ ಇವತ್ತು ಬರ್ತಾ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ನಿರೀಕ್ಷೆ, ಇವತ್ತು ಮಾನ್ಯ ನಮ್ಮ ಖರ್ಗೆ ಸಾಹೇಬರು ಕೂಡ ಹೇಳ್ತಾ ಇದ್ರು 292 ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ, ಇವತ್ತು ಫಲಿತಾಂಶ ಇನ್ನ ಬರ್ತಾ ಇದೆ. ನಮಗೆ ಪೂರ್ಣ ಪ್ರಮಾಣದ ನಂಬಿಕೆ ಇದೆ. ನಮ್ಮ ಇಂಡಿಯಾ ಒಕ್ಕೂಟ ಇವತ್ತು ಏನು, ನಮ್ಮ ಇಂಡಿಯಾ ಒಕ್ಕೂಟ ಇವತ್ತು ಬಹುತೇಕ ನಮ್ಮ ದೇಶದಲ್ಲಿ ರಚನೆಯಾಗುವಂಥದ್ದು ಪರಿಸ್ಥಿತಿ ಇವತ್ತು ಕಂಡು ಬರ್ತಾ ಇದೆ. ಬಹುಶಃ ನಾವೆಲ್ಲ ಕೂಡ ಇವತ್ತು ನಿರೀಕ್ಷೆ ಮಾಡ್ದಂಗೆ ಕಾಂಗ್ರೆಸ್ನ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಒಂದು ಹೊರಹೊಮ್ಮಿಕೊಂಡು ಬರ್ತಾ ಇದೆ. ಭಾಳ ಖುಷಿ ಆಗ್ತಾ ಇದೆ ನಮಗೆಲ್ಲ ಕೂಡ. ಇವತ್ತು ಅದ್ರ ಜೊತೆಗೆ ಬಳ್ಳಾರಿಯ ಸಂಸದರಾಗಿ ಕೂಡ ಇವತ್ತು ನಮ್ಮ ತುಕಾರಾಮಣ್ಣನವರು ಬಂದಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಹೇಳ್ತಾ ಇದ್ದೀವಿ, ಈ ಒಂದು ಗೆಲುವನ್ನು ಇವತ್ತು ನಾವು ಹೇಳ್ತೀವಿ. ಈ ಒಂದು ಗೆಲುವನ್ನು ನಾನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ಚುನಾವಣೆ ನಂತರ ಇವತ್ತು ಗೆದ್ದ ಮೇಲೆ ಕೂಡ ಹೇಳ್ತಾ ಇದ್ವಿ. ಈ ಒಂದು ಗೆಲುವನ್ನು ಮಾನ್ಯ ನಮ್ಮ ಅಧಿನಾಯಕರಾಗಿರುವಂಥ ಸೋನಿಯಾ ಗಾಂಧಿ ಅವರಿಗೆ ಉಡುಗೊರೆಯಾಗಿ ಕೊಡ್ತೀವಿ ಅಂತೇಳಿ, ಅದೇ ರೀತಿಯಾಗಿ ಕೂಡ ಉಡುಗೊರೆಯಾಗಿ ಕೊಟ್ಟಿದ್ದೀವಿ ನಾವು. ಇವತ್ತು ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಇವತ್ತು ಪ್ರತಿಯೊಬ್ಬರ ಕಾರ್ಯಕರ್ತರ ಪರಿಶ್ರಮ, ಪ್ರತಿಯೊಬ್ಬರ ಒಂದು ಶಾಸಕರ ಎಲ್ಲರೂ ಕೂಡ ಒಕ್ಕೂರ್ಲಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಒಂದು ಗೆಲುವನ್ನು ಮಾನ್ಯ ಸೋನಿಯಾ ಗಾಂಧೀಜಿಯವರಿಗೆ, ಮಾನ್ಯ ರಾಹುಲ್ ಗಾಂಧೀಜಿಯವರಿಗೆ, ಮಾನ್ಯ ಖರ್ಗೆ ಸಾಹೇಬರಿಗೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರೂ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಧೀಮಂತ ನಾಯಕರಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ನಮ್ಮ ಚಾಣಕ್ಯರ್ ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಇದನ್ನು ಉಡುಗೊರೆಗೆ ಕೊಡ್ತಾ ಇದ್ದೀವಿ. ಇವತ್ತು ಬಹುಶಃ ನಮ್ಮ ತುಕಾರಾಮಣ್ಣನವರು ಭಾಳಷ್ಟು ಅದ್ಭುತವಾಗಿ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ಮಾಡಿ ಕೇಂದ್ರದಲ್ಲಿ ಯಾವ ರೀತಿ ಇವತ್ತು ನಮ್ಮ ಅದೃಷ್ಟದ ಪ್ರಕಾರ, ಈ ದೇಶದ ಅದೃಷ್ಟದ ಪ್ರಕಾರ ಇವತ್ತು ನಮ್ಮ ಇಂಡಿಯಾ ಒಕ್ಕೂಟ ಏನಾದರೂ ನಮ್ಮ ಸರ್ಕಾರ ರಚನೆ ಮಾಡಿದ್ರೆ ಮಾನ್ಯ ನಮ್ಮ ಸಂಸದರು ಕೂಡ ಮಂತ್ರಿಯಾಗಿ ಕೂಡ ಬರ್ತಾರೆ ಅಂತೇಳಿ ಬಹಳ ದೊಡ್ಡ ನಂಬಿಕೆ ಇದೆ. ಇಲ್ಲ, ನಾವು ಯಾರು ಕೂಡ ನಮ್ಮ ಡಿ ಕೆ ಸುರೇಶ್ ಅವರು ಇವತ್ತು ಈ ರಾಜ್ಯ ನಿಜವಾಗ್ಲೂ ಆ ಭಾಗದ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅವ್ರ ಸೋಲನ್ನು ನೋಡ್ತಾ ಇದ್ರೆ ನನಗೆ ಬಹಳ, ನಾನು ಸೋತಷ್ಟು ಆಘಾತ ಆಗ್ತಾ ಇದೆ ನನಗೆ. ಡಿ ಕೆ ಸುರೇಶ್ ಅವರ ಸೋಲನ್ನು ನಾವು ಯಾರು ಜೀರ್ಣ ಮಾಡ್ಕೊಳ್ತಾ ಇಲ್ಲ, ಯಾಕಂದ್ರೆ ಅಂತ ಒಬ್ಬ ನಾಯಕ ಇವತ್ತು ಮಾನ್ಯ ಶಿವಕುಮಾರ್ ಸಾಹೇಬರ ಒಂದು ಸೋದರ ಅಂತೇಳಿ ಹೇಳ್ತಾ ಇಲ್ಲ, ಬಟ್ ಅವರು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಹೋರಾಟಗಾರರು. ಇವತ್ತು ಅವ್ರ ಕ್ಷೇತ್ರಕ್ಕೆ ಅನೇಕ ಅನುದಾನಗಳನ್ನು ಇವತ್ತು ಕಳೆದ 10 ವರ್ಷದಿಂದ ಕೂಡ ಅವ್ರ ಸರ್ಕಾರ ಇಲ್ಲಂದ್ರೂ ಕೂಡ ಕೇಂದ್ರ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು. ಕಳೆದ ಬಾರಿ ಏಕೈಕ ಸಂಸದರಾಗಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸಿಕೊಂಡು ಹೋಗ್ತಾ ಇದ್ರು ಅವರು. ಹಲವಾರು ಬಾರಿ ಈ ರಾಜ್ಯದಲ್ಲಿ ಸಂಕಷ್ಟಕ್ಕೆ ಒಳಗಾದಾಗ ಕೇಂದ್ರದಲ್ಲಿ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಮಾನ್ಯ ಡಿ ಕೆ ಸುರೇಶ್ ಅವರ ಇವತ್ತು ಏನು ಆ ಸೋಲನ್ನು ನಾವು ಯಾರು ಕೂಡ ಅನುಭವಿಸೋಕ್ಕೂ ತಯಾರಿಲ್ಲ. ಅವರಿಗೆ ಮುಂದೆ ಒಳ್ಳೆಯ ಭವಿಷ್ಯತ್ ಇದೆ. ಸುರೇಶ್ ಅಣ್ಣನ ಜೊತೆಗೆ ನಾವೆಲ್ಲ ಕೂಡ ಇರ್ತೀವಿ. ನಾನು ಒಬ್ಬ ಕಾರ್ಯಕರ್ತನಾಗಿ ಅವ್ರ ಜೊತೆಗಿರ್ತೀನಿ. ಅವರು ಧೃತಿಗೆಡೋದಿಲ್ಲ, ಅವರು ಭಾಳ ಫರ್ಮ್, ಭಾಳ ದೊಡ್ಡ ಮಟ್ಟದಲ್ಲಿ. ಇವತ್ತು ಅಣ್ಣನಿಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಡಿ ಸಿ ಎಂ ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವರ ಹೆಗಲನ್ನು ಕೊಟ್ಕೊಂಡು ಜೊತೆ ಜೊತೆಯಾಗಿ ಇವತ್ತು ನಿಜವಾಗ್ಲೂ ಜೋಡೆತ್ತುಗಳಂದ್ರೆ ಆ ಇಬ್ಬರನ್ನ ನಾನು ಇದು ಮಾಡ್ತೀನಿ. ಯಾಕಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಆ ಕನಕಪುರ ಗ್ರಾಮ ಭಾಗದಲ್ಲಾಗಿರ್ಬೋದು ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರು. ಆದರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಈ ಸೋಲನ್ನು ನಾವು ಯಾವತ್ತೂ ಕೂಡ ಒಂದು ಚಾಲೆಂಜ್ ಆಗಿ ಪಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ. ಖಂಡಿತವಾಗಿಯೂ ಕೂಡ ನಾನು ಚುನಾವಣೆಯಲ್ಲಿ ನಾನು ಹಾಸ್ಯ ಕೇಳ್ತಾ ಇದ್ದಿಲ್ಲ. ನಮ್ಮ ಶಕ್ತಿ ಮೇಲೆ ನಮಗೆ ನಂಬಿಕೆ ಇದ್ದುಕೊಂಡು ನಮ್ಮ ಕಾರ್ಯಕರ್ತರ ಪಡೆಯನ್ನು ನೋಡಿ, ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಡಿ ಸಿ ಎಂ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ದಾರೆ, ನಮ್ಮ ಖರ್ಗೆ ಸಾಹೇಬರು ಈ ಭಾಗದ ಎ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಾನ್ಯ ರಾಹುಲ್ ಗಾಂಧೀಜಿ ಅವರು ವಿಶೇಷವಾದಂಥ ಕಾಳಜಿ ಬಳ್ಳಾರಿ ಮೇಲೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಅವರು ಎಷ್ಟು ನಮ್ಮನ್ನು ಹುರುಪು ತುಂಬಿದ್ದಾರೆ ಅಂದರೆ ಭಾರತ್ ಜೋಡೋದಿಂದ ಹಿಡಿದು ಕೂಡ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಕೂಡ
ಇವತ್ತು ನಮಗೆಲ್ಲ ಕೂಡ ಬಂದು ಹುರುಪು ತುಂಬಿ ಯುವಕರನ್ನ ಮುಖ್ಯವಾಗಿ ಬಳ್ಳಾರಿ ನಂದು ನನ್ನ ಭಾಗ ನನ್ನ ತಾಯಿಯ ತವರೂರು ಅಂತೇಳಿ ಇವತ್ತು ಏನು ಹೇಳಿದ್ರಲ್ಲ ಅದಕ್ಕೆ ಇವತ್ತು ನಾವು ನಿಲ್ಲಿಸ್ಕೊಂಡು ಬಂದಿದ್ದೀವಿ. ಅವರೆಲ್ಲರೂ ಕೂಡ ಇವತ್ತು ಪ್ರೇರಣೆಯಾಗಿ ನಾವು ಈ ಭಾಗವನ್ನು ನಮ್ಮದು ಅನ್ನುವಂಥ ವಿಚಾರವನ್ನು ತಿಳಿಸಿದ್ದೀವಿ. ನಾನು ಅಷ್ಟು ಗಟ್ಟಿಯಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ನಾನು ನಮ್ಮ ತುಕಾರಾಮಣ್ಣನವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಗರ ಆಗಿರ್ಬೋದು, ನಮ್ಮ ಕಂಪ್ಲಿ ಆಗಿರ್ಬೋದು, ಬಳ್ಳಾರಿ ಗ್ರಾಮಾಂತರ ಆಗಿರ್ಬೋದು, ಈ ಮೂರು ಭಾಗದಲ್ಲಿ ಕೂಡ ನಾವು ನೋಡ್ಕೊಂಡು ಹೋಗ್ತೀವಿ ಅಣ್ಣ. ನೀವು ಸಂಡೂರಲ್ಲಿ ನೋಡ್ಕೊಳ್ರಿ ಮತ್ತು ವೆಸ್ಟರ್ನ್ ತಾಲೂಕಲ್ಲಿ ವಿಜಯನಗರ ಆ ಭಾಗದಲ್ಲಿ ನೋಡ್ಕೊಂಡು ಹೋಗ್ತಾ ಇರ್ತೀರಿ. ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ ಸಾಕಷ್ಟು ಸದ್ದು ಮಾಡಿದೆ, ಈವರೆಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಇಲ್ಲ ತಮ್ಮೇಲೆ ಗೂಬೆ ಕೂರಿಸುವ ಕೆಲಸ ಆಗ್ತಾ ಇದೆಯಾ, ಹೇಗೆ? ಖಂಡಿತವಾಗಿ ಇವತ್ತು ಮಾಧ್ಯಮದವರು ಒಳ್ಳೆಯ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಇವತ್ತು ಆತ್ಮಹತ್ಯೆ ಪ್ರಕರಣ ಈಗಾಗಲೇ ಕೂಡ ಇವತ್ತು ಸರ್ಕಾರ SIT ರಚನೆ ಮಾಡಿದೆ. ಆ ಸರ್ಕಾರಕ್ಕೆ ಕೂಡ ನಮ್ಮ ಸರ್ಕಾರಕ್ಕೆ ಕೂಡ SIT ರಚನೆ ಮಾಡಂತೇಳಿ ನಾನೇ ಹೇಳಿದ್ದು. ಮುಖ್ಯವಾಗಿ ನಾನೇ ಇಲಾಖೆಯ ಮಂತ್ರಿಯಾಗಿ ಇವತ್ತು ನನ್ನ ಗಮನಕ್ಕೆ ತರಲಾರ್ದನೆ, ಇವತ್ತು ಬೋರ್ಡಿನ ಅಧ್ಯಕ್ಷರು ಇಲ್ಲಿದ್ದಾರೆ, ಅಲ್ಲಿ ಬಸನಗೌಡ ದದ್ದಲ್ಲಿದ್ದಾರೆ, ಅವ್ರ ಗಮನಕ್ಕೂ ತರಲಾರ್ದನೆ ಇವತ್ತು ಕಾರ್ಯಕೃತ್ಯವನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಯಾರು ತಪ್ಪಿಸ್ತಸ್ಥರಿದ್ದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇವತ್ತು ಈ ಪ್ರಕರಣದಲ್ಲಿ ಯಾರನ್ನು ಕೂಡ ನಾವು ಈಸಿಯಾಗಿ ಬಿಡಲ್ಲ, ಯಾಕಂದರೆ ರಕ್ಷಣೆ ಮಾಡುವಂಥ ಪ್ರಶ್ನೆನೇ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಹಣ ಇವತ್ತು ದುರುಪಯೋಗ ಆಗಿದೆ. ಯಾವುದೋ ಬ್ಯಾಂಕ್ಗಳು ಕಳಿಸ್ಕೊಂಡು ಯಾರೂ ಮಾನ್ಯತೆ ಇಲ್ದಾನೆ, ಯಾರ ಜೊತೆಗೂ ಒಂದು ಸಹಿ ಮಾಡಲಾರ್ದಾನೆ, ಒಂದು ಬೋರ್ಡ್ ಮೀಟಿಂಗ್ ಮಾಡಲಾರ್ದಾನೆ. ಇವತ್ತು ಅಧ್ಯಕ್ಷರು ಇವತ್ತು January 30 ಅವರು ಚಾರ್ಜ್ ತೊಗೊಂಡಿದ್ದಾರೆ. ಜನವರಿ ಯಾವ ತಿಂಗಳಲ್ಲಿ ಕೂಡ ಅವರು ಬೋರ್ಡ್ ಕೂಡ ಮಾಡ್ಕೊಂಡಿಲ್ಲ, ಆ ಬೋರ್ಡಲ್ಲಿ ಅಜೆಂಡಾ ಕೂಡ ಇಡಲಿಲ್ಲ. ಅದು ನನ್ನ ಗಮನಕ್ಕೆ ಬಂದಿದೆ ಅಂತೇಳಿ ಅವರು ಇವತ್ತು ಮೌಖಿಕ ಆದೇಶ ಅಂತ ಹೇಳ್ತಾರೆ. ಮೌಖಿಕ ಆದೇಶಕ್ಕೆ ಯಾವತ್ತೂ ಕೂಡ ಬೆಲೆ ಇರಲ್ಲ. ನಾವು ಬಂದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ, ಆ ರೀತಿ ಕೂಡ ನಾನು ಹೇಳಿಲ್ಲ. ಅದನ್ನ ಮುಖ್ಯವಾಗಿ ಇಟ್ಕೊಂಡು ಇವತ್ತು ಒಬ್ಬ ಅಧಿಕಾರಿ ಅಷ್ಟು ದೊಡ್ಡ ಹಣವನ್ನ ಇವತ್ತು ನಾನು ಒಂದು ಕಾರ್ ಲೋನ್ ಕೊಡಬೇಕಂದ್ರೆ ಕೂಡ ನಾನು ಪತ್ರ ಕಳಿಸ್ತೇನೆ, ಒಂದು ಕಾರ್ ಲೋನ್ ಇಂಥವ್ರಿಗೆ ಕೊಡಿ, ಈ ರೀತಿಯಾಗಿ ಕೊಡಿ ಅಂತೇಳಿ ಒಂದು ಪತ್ರದ ಮೂಲಕ ವ್ಯವಹಾರ ಮಾಡ್ಕೋಬೇಕಾಗುತ್ತೆ. ಸರ್ಕಾರಕ್ಕೆ ನಾವು ಏಕಾಏಕಿ ನಾವು ಸುಮ್ಮನೆ ಮೌಖಿಕ ಆದೇಶಗಳು ಕೊಡೋಕ್ಕಾಗಲ್ಲ. ಇವತ್ತು SIT ರಚನೆ ಮಾಡಿದೆ, ಇವತ್ತು ಭಾಳ ದೊಡ್ಡ ನಂಬಿಕೆ ಇದೆ. ನಮ್ಮ ರಾಜ್ಯದ SIT ಕೂಡ ಭಾಳ ಸಮರ್ಥರಿದ್ದಾರೆ. ಇವತ್ತು ಆ ಹಣ ಎಲ್ಲೋಗಿದೆ, ಆ ಹಣ ಯಾವ ರೀತಿ ದುರುಪ ಆಗಿದೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇವತ್ತು ಗಡು ಕೊಟ್ಟಿದ್ದಾರೆ, ಬಿಜೆಪಿ ಅವರು CBI ವಹಿಸಲಿ ಅಂತ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಯವರು ಎಲ್ಲದೂ ಕೂಡ ಉತ್ತರ ಕೊಟ್ಟಿದ್ದಾರೆ ಈಗಾಗಲೇ ಕೂಡ. ನಿನ್ನೆ ಅವರೆಲ್ಲ ತಮ್ಮ ಹೇಳಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಮುಖ್ಯವಾಗಿ ನಮ್ಮ DK ಶಿವಕುಮಾರ್ ಸಾಹೇಬರು ಇವತ್ತು ಕೂಡ ಇವತ್ತು ಹೇಳಿದ್ದಾರೆ. ಅದರ ಜೊತೆಗೆ ಯಾವ ರೀತಿ ಮಾಡಬೇಕು, ನಾವು ಅದನ್ನು ತನಿಖೆಯನ್ನು ಯಾವ ರೀತಿ ಮಾಡಬೇಕಂತೇಳಿ ಈಗಾಗಲೇ ಕೂಡ ಅವರು ಕೂಡ ಗಮನಕ್ಕೆ ತಂದಿದ್ದಾರೆ. ಇವತ್ತು ಬಹುಶಃ ಈ ಕೇಸಲ್ಲಿ ಅಂದರೆ ಈ ಒಂದು ತನಿಖೆಯಲ್ಲಿ ಯಾರು ತಪ್ಪಿಸಸ್ತರ ಅಂತೇಳಿ ಬರುತ್ತೋ ಅವ್ರ ವಿರುದ್ಧ ಖಂಡಿತವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ. ಇಲ್ಲ, ಇದು ನನಗೆ ಯಾರು ಕೂಡ ಹೇಳಿಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಅದಕ್ಕೆ ಸ್ಪಷ್ಟನೆ ಕೊಟ್ಟರು. ಇವತ್ತು ಯಾವ್ದು ಇದೆಲ್ಲ ಊಹಾಪೋಹಗಳಲ್ಲಿ ಸರ್, ಇವನ್ನೆಲ್ಲ ಕೂಡ ನಾನು ಒಬ್ಬ ಮುಖ್ಯಮಂತ್ರಿ ಅಂತ ನನ್ನ ಶಿಸ್ತಿನ ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಹಂಗೆ ಹೇಳಕ್ ಸಾಧ್ಯನಾ? ನಾನು ನನ್ನ ಮನೆಯಲ್ಲಿರುವಂತ ನನ್ನ ಜೊತೆಗಿರುವಂತವ್ರಿಗೆ ಆ ರೀತಿ ಮಾತಾಡೋದಿಲ್ಲ. ನಾನು ಮುಖ್ಯಮಂತ್ರಿಯವರು ಯಾವತ್ತೂ ಕೂಡ ಆ ರೀತಿ ಭಾವನೆ ಮಾಡಿಲ್ಲ. ನನಗೆ ನಮ್ಮ ಪಕ್ಷ ಇವತ್ತು ಏನು ನನ್ನ ಪಕ್ಷ ಮುಖ್ಯ. ಇವತ್ತು ನನ್ನ ಪಕ್ಷದ ಇವತ್ತು ಸಿದ್ಧಾಂತಗಳಿಂದ ಬಂದಂತವ್ರು ನಾವೆಲ್ಲ ಕೂಡ ಇವತ್ತು ಒಟ್ಟಾಗಿ ನನಗೊಂದು ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನು ದುರುಪಯೋಗ ಆಗಬಾರ್ದು ಅನ್ನೋದಿಲ್ಲ. ಇಲ್ಲ, ಖಂಡಿತವಾಗಿ SIT ಅದೆಲ್ಲ ಬರುತ್ತೆ. ಅದ್ರಲ್ಲಿ ಬಂದ್ಮೇಲೆ ಅದರಲ್ಲಿ ತಪ್ಪಿತಸ್ಥರು ಯಾರಿದ್ರೆ ಅದನ್ನ 100% ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಯಾರು ಕೇಳಿಲ್ಲ ನನಗೆ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.